Hi all my beautiful viewers, welcome to my channel Pavithra's beauty vlog. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ ವ್ಲಾಗ್ನ ಶುರು ಮಾಡ್ತಾ ಇದ್ದೆ. ತುಪ್ಪ ಕಾಯಿಸೋದು ಹೇಗೆ ಅಂತ ಹೇಳ್ಬಿಟ್ಟು ಕೆಲವೊಬ್ರು ವ್ಯೂವರ್ಸ್ ಕೇಳ್ತಾ ಇದ್ರು. ಇವಾಗ ಅದನ್ನೇ ಮಾಡ್ತಾ ಇದ್ನಲ್ಲ, ಸೊ ಅದನ್ನ ಹಂಗೆ ಶೇರ್ ಮಾಡ್ಕೊಂತ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನನೇ ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಶುರು ಆಗಬೇಕಾಗಿತ್ತು, ಬಟ್ ಮಾಡೋದಕ್ಕಾಗಲಿಲ್ಲ ಸ್ವಲ್ಪ ರೀಸನ್ಸಿಂದ. ಇವಾಗ ಸಂಜೆ ಆಯ್ತಲ್ಲ, ದೇವ್ರಿಗೆ ಎಲ್ಲ ಪೂಜೆ ಮಾಡಿಬಿಟ್ಟು ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪಾಸಿಟಿವ್ ಆಗಿರೋಣ, ಯಾವಾಗಲೂ ಪಾಸಿಟಿವ್ ಥಿಂಕಿಂಗನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಪ್ರೀತಮ್, ನಾನು ಮಾತು ಸ್ಟಾರ್ಟ್ ಮಾಡಿದೆ ಅಂತ ಅಂದರೆ ಪ್ರೀತಮ್ ಇಲ್ಲೇ ಇರೋದು. ಇಲ್ಲಿ ವಾಶ್ರೂಮಲ್ಲಿ ನೋಡ್ತಾ ಇದ್ದಾನೆ ಪ್ರೀತು. ಸೊ ನಮ್ಮ ಪ್ರೀತಮ್ ಇಲ್ದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಬಾರ್ದು ಅನ್ನೋದು ಪ್ರೀತಮ್ನ ಇಂಟೆನ್ಷನ್. ಇದು ತೆಗಿ. ಪ್ರೀತಮ್ ಕೂಡ ಇವಾಗ ಫ್ರೆಶ್ ಅಪ್ ಆಗಿ ಮಲಗಿ ನಿದ್ದೆ ಮಾಡಿ ಎದ್ದಿರೋದು. ಇನ್ನು ಮುಗೀತು ನಾನು ಓಲೆ ಕತೆ. ಅದು ಬೇಡ ಅಲ್ಲಿ ನೋಡಲಿ ಬೇಡ, ಅದು ಬೇಡ, ಇನ್ನು ತೆಗೆ ತನಕ ಬಿಡೋಣ. ಅಲ್ಲಿ ನೋಡಲಿ ಪ್ರೀತಮ್. ವೆಲ್ಕಮ್ ಟು ಮಮ್ಮಿ ಚಾನೆಲ್. ಹಾಯ್ ಎವ್ರಿವನ್, ಹಾಯ್. ಎಲ್ಲ ಹೇಗಿದ್ದೀರಾ? ನಾಳೆ ಸಂಡೇ, ಇವತ್ತು ಸ್ಯಾಟರ್ಡೇ. ಕ್ಯಾಮ್ರಾ ಇಟ್ಬಿಟ್ಟು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಅಂದರೆ ಪ್ರೀತಮ್ ಎಲ್ಲಿದ್ರು ಟಕ್ ಅಂತ ಓಡ್ ಬಂದ್ಬಿಡ್ತಾನೆ. ಮಮ್ಮಿ ಕ್ಯಾಮ್ರಾದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಕ್ಲಾಪ್ಸ್ ಮಾಡಿ, ಕ್ಲಾಪ್. ರಾಮ್ ಸೀತಾರಾಮ್, ರಾಮ್ ಸೀತಾರಾಮ್, ರಾಮ್ ಸೀತಾರಾಮ್. ಈಗ ನನ್ನ ಪ್ರೀತಮ್ಗೆ ನನ್ನ ಓಲೆ ಮೇಲೆ ಕಣ್ಣು. ಈಗ ಅದನ್ನ ಏನಾದರೂ ಮಾಡಿ ಅಮ್ಮ. ಸೊ ಫ್ರೆಂಡ್ಸ್, ಇವನಿದ್ರೆ ನಾನು ವ್ಲಾಗ್ನಂತೂ ಸ್ಟಾರ್ಟ್ ಮಾಡಲ್ಲ, ಹಿಂಗೆ ಆಗೋಗುತ್ತೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸ್ಯಾಟರ್ಡೇ ಪೂಜೆ, ಒಂದು ಪಾಸಿಟಿವ್ ವೈಬ್ಸ್ ಜೊತೆಗೆ ನಮ್ಮ ಪ್ರೀತಮ್ ಜೊತೆಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಆಗ್ತಾ ಇದೆ. ಹೇಗೋಗುತ್ತೆ ನೋಡೋಣ. ಒಂದು ಸ್ವೀಟ್ ರೆಸಿಪಿ ಕೂಡ ಇರುತ್ತೆ ಇವತ್ತಿನ ವ್ಲಾಗಲ್ಲಿ, ಏನು ಅಂತ ನೋಡಿ. ಶುರು ಮಾಡೋಣ, ವ್ಲಾಗ್ ಶುರು ಮಾಡೋಣ. ಸೊ ನಾನು ನಿಮಗೆ ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಯಾವ ಥರ ಮಾಡೋದು ಅಂತ. ಹಾಗಾಗಿ ಇದರಲ್ಲಿ ಬೇಗ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಯಾಕೆ ಅಂತ ಅಂದರೆ ಈಗ ಮಧ್ಯದಲ್ಲಿ ನನ್ನ ಚಾನಲನ್ನು ಫಾಲೋ ಮಾಡೋರು ಇರ್ತಾರೆ, ಅವ್ರಿಗೆ ಕೆಲವೊಂದಿಷ್ಟು ಡೌಟ್ ಮೇಲೆ ಇದನ್ನು ಕೇಳಿರ್ತೀರ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅಂತ ಅಂದರೆ ಹಾಲನ್ನು ಚೆನ್ನಾಗಿ ಕಾಯಿಸ್ತೀನಿ ದಿನ ಪೂರ್ತಿ, ಇಡೀ ಸಂಜೆವರೆಗೂ ಒಂದು 4 ಸರಿ ಕಾಯಿಸ್ತಾನೆ ಇರ್ತೀನಿ. ಅದರಲ್ಲಿ ಬಂದಿರೋ ಕೆನೆಯನ್ನು ಒಂದು ಬಾಕ್ಸಲ್ಲಿ ಹಾಕಿಡ್ತೀನಿ. ಯಾವಾಗ ಬೆಣ್ಣೆ ಮಾಡಬೇಕು ಆವಾಗ ಎಪ್ಪ ಹಾಕೋದು ಅಂತ ಹೇಳ್ತಾರೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅದಕ್ಕೆ ಮೊಸರು, 1-2 ಸ್ಪೂನಷ್ಟು ಮೊಸರು ಹಾಕಿ ಹೊರಗಡೆ ಇಟ್ಬಿಟ್ಟು ತಣ್ಣಗಾದ್ಮೇಲೆ ಬೆಣ್ಣೆ ತೆಗಿಯೋದು. ಮಿಕ್ಸಿಯಲ್ಲೇ ತೆಗಿತೀನಿ. ನಾನಿವಾಗ ತೋರಿಸಿದ್ನಲ್ಲ ಅಷ್ಟು, ಸುಮ್ಮನೆ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಅದನ್ನು ಒಂದು ತಪ್ಪಲೆಯಲ್ಲಿ ಟ್ರಾನ್ಸ್ಫರ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕೈಯಲ್ಲಿ ಹೀಗೆ ಆಡಿಸ್ತಾ ಇದ್ದರೆ ಬೆಣ್ಣೆ ಸಪ್ರೇಟ್ ಆಗುತ್ತೆ. ಇಷ್ಟೇ, ಇದಕ್ಕೆ ಜಾಸ್ತಿ ಏನೂ ಇಲ್ಲ. ಮಂತಲ್ಲಿ ಕಡಿಯೋದು ಅಂತಂದರೆ ಸ್ವಲ್ಪ ಕಷ್ಟನೇ ನನಗೆ ಅನಿಸಿರೋ ಪ್ರಕಾರ. ಇದು ಮಾಡಿ ತುಪ್ಪಗೆ ಒಂದಿಷ್ಟು ಪೌಡರನ್ನು ಹಾಕ್ತೀವಿ ನಾವು. ಏನಿಲ್ಲ, ಬರೀ ಮೆಂತ್ಯನ ಚೆನ್ನಾಗಿ ಹುರಿದ್ಬಿಟ್ಟು ಅದಕ್ಕೆ ಒಂದೇ ಒಂದು ಏಲಕ್ಕಿ ಹಾಕಿ ಪೌಡರ್ ಮಾಡಿಟ್ಕೊಂಡ್ರೆ ನಿಮ್ಗೆ ಯಾವಾಗ ತುಪ್ಪ ಕಾಯಿಸ್ಬೇಕಾದ್ರೆ ಆ ತುಪ್ಪನ ಬಿಸಿ ಮಾಡುವಾಗ ಒಂದು ಸ್ಪೂನಷ್ಟು, 1 ಸ್ಪೂನ್ ಬೇಡ, 1/4 ಸ್ಪೂನಷ್ಟು ಆ ಪೌಡರನ್ನು ಹಾಕೊಳ್ಳಿ. ತುಪ್ಪದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ಬೆಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದರ ಮೇಲೆ 1/4 ಸ್ಪೂನಷ್ಟು ನಾನೇನು ಇವಾಗ ತುಪ್ಪಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಆ ಪೌಡರನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದೇ ಒಂದು ಬೆಳ್ಳುಳ್ಳಿಯನ್ನು ಚಚ್ಚಿಬಿಟ್ಟು ಹಾಕಿ. ಸೊ ಇದರಿಂದ ಇನ್ನೂ ಚೆನ್ನಾಗಿ ಬರುತ್ತೆ ತುಪ್ಪ. 1 ಬೆಳ್ಳುಳ್ಳಿ ಸಾಕಾಗುತ್ತೆ. ಈ ಥರ ನೊರೆ ಬರ್ತಾ ಇದೆ ನೋಡಿ, ಬಿಳಿ ನೊರೆ, ಅದು ಕಮ್ಮಿ ಆಗೋವರೆಗೂ ಬಿಸಿ ಮಾಡಬೇಕು. ಸೊ ಬಿಸಿ ಆದಮೇಲೆ ಜಾಸ್ತಿ ಇದು ಮಾಡೋಕ್ಕೆ ಹೋಗ್ಬೇಡಿ, ಇದು ಕಪ್ಪಾಗಿಬಿಡುತ್ತೆ ತುಪ್ಪ. ತಪ್ಪಲೆಯಲ್ಲಿ ಕಾವಿರುತ್ತಲ್ಲ ಅದರಲ್ಲೇ ಬಿಸಿ ಆಗುತ್ತೆ. ಸೊ ಇಷ್ಟೇ. ಇವಾಗ ನಿಮ್ಗೆ ಹೊರಗಡೆ ತುಪ್ಪ ತೊಗೋತೀನಿ ಅಂತ ಅಂದರೆ 200 mlಗೆ 176 rupees ಏನೋ ಆಗುತ್ತೆ. 2 ವೀಕ್ಸ್ಗೆ ಒಂದ್ಸರಿ ನಿಮಗೆ 100% 200 mlಗಿಂತ ಜಾಸ್ತಿ ತುಪ್ಪ ಬರುತ್ತೆ. ನಿಮ್ಗೆ ಆಲ್ಮೋಸ್ಟ್ 200 ರೂಪಾಯಿ ಅಂದರೆ 400 ರೂಪಾಯಿ ಉಳಿಸ್ಕೋಬೋದು. ಮನೆಯಲ್ಲಿ 1 ಲೀಟರ್ ಹಾಲು ತೊಗೋತೀನಿ ನಾನು, ಆರೆಂಜ್ ಕಲರು ನಂದಿನಿ. ಇದರಲ್ಲಿ ಈಗ ನಾನು ಮೈಸೂರು ಪಾಕ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇದಕ್ಕೆ ಕಡಲೆ ಹಿಟ್ಟಿಗೆ ಸ್ವಲ್ಪ ಬಿಸಿ ಎಣ್ಣೆಯನ್ನು ಹಾಕಿ ಜರಡೆ ಹಿಡ್ದಿದ್ದೀನಿ. ಈಗ ಪಾಕ ಮಾಡ್ಕೊತಾ ಇದ್ದೀವಿ. 1 ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. 1 ಕಪ್ಪಿಗೆ 1.5 ಕಪ್ಪಷ್ಟು ಸಕ್ಕರೆಯನ್ನು ಹಾಕಿ, ಸಕ್ಕರೆ ಮುಳುಗುವಷ್ಟು ಮಾತ್ರನೇ ನೀರು ಹಾಕಬೇಕು. ಅರ್ಧ ಕಪ್ ನೀರು ಅಂತ ಅಂದ್ಕೊಳ್ಳಿ. ಸೊ ಈ ಥರ ಒಂದು ಪಾಕ ಬರೋ ತನಕ ಮಾಡಿ. ಈಗ ಜರಡೆ ಹಿಡ್ದಿರೋಂತಹ ಕಡಲೆ ಹಿಟ್ಟಿಗೆ
ಏನು ಪಾಕಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹೀಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಅದ್ರ ಪಕ್ಕದಲ್ಲೇ ಮುಂಚೆಗೇ ನೀವು ಎಣ್ಣೆ ಮತ್ತು ತುಪ್ಪನ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಮಾಡೋದಕ್ಕೆ ಇಟ್ಕೋಬೇಕು. ಬಿಸಿ ಬಿಸಿ ಎಣ್ಣೆ ತುಪ್ಪ ಏನಿರುತ್ತಲ್ಲ ಅದನ್ನು ಮೈಸೂರು ಪಾಕಿಗೆ ಹಾಕ್ತಾ ಈ ಥರ ಈ ಒಂದು ಅದಕ್ಕೆ ಬರೋ ತನಕ ತಿರುಗಿಸ್ತಾನೆ ಇರಬೇಕು. ಒಂದು 3 ಸರಿ ಹಾಕಿ ತಿರುಗಿಸ್ಬೇಕು. ಆವಾಗಲೇ ಈ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಇಲ್ಲಿಗೆ ರೆಡಿ ಆಯಿತು. ಇದನ್ನು ಒಂದು ಪ್ಲೇಟಲ್ಲಿ ಮೊದಲೇ ತುಪ್ಪ ಸವರ್ಬಿಟ್ಟು ಇಟ್ಕೊಳ್ಳಿ. ಎಲ್ಲ ಅವಾಗ ಮಾಡೋಕ್ಕಾಗಲ್ಲ, ಯಾಕೆಂದರೆ ಬೇಗ ಗಟ್ಟಿಗೆ ಆಗಿಬಿಡುತ್ತೆ ಮೈಸೂರು ಪಾಕು. ಅದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗೆ ಪ್ರೆಸ್ ಮಾಡಬಾರ್ದು. ಆ್ಯಕ್ಚುಲಿ ಅದನ್ನು ಜಸ್ಟ್ ಹಂಗೆ ಸ್ಪ್ರೆಡ್ ಮಾಡಬೇಕು. ಅದಾದಮೇಲೆ ಕಟ್ ಮಾಡಿದ್ರೆ ಮೈಸೂರು ಪಾಕ್ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಮಾಡೋದಕ್ಕಿಂತ ಮನೇಲಿ ಮಾಡಿರೋದು ಒಂದು ಸ್ವಲ್ಪ ವೇರಿ ಆದ್ರೂ ತುಂಬ ಟೇಸ್ಟಿ ಇರುತ್ತೆ. ಸೊ ಫ್ರೆಂಡ್ಸ್, ಮೈಸೂರು ಪಾಕ್ ರೆಡಿ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ, ಟ್ರೈ ಮಾಡಿ. ನಾನು ಸ್ವಲ್ಪ ಸಿಹಿನ ನೋಡಿ ಹಾಕ್ತೀನಿ. ಸಿಹಿ ಅಂದರೆ ನನಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಸ್ವಲ್ಪ ಇದಾಗುತ್ತೆ. ಚೆನ್ನಾಗಿ ಬಂದಿದೆ. ಇದು ಸೈಡಲ್ಲಿ ಇದೆ ಸ್ಮಾಲ್ ಪೀಸು. ಸಖತ್ತಾಗಿದೆ. ಇದು ಬಂದ್ಬಿಟ್ಟು ಸಂಡೇ ದಿನದ ವ್ಲಾಗು. ಅದನ್ನು ಹಾಗೆ ಕಂಟಿನ್ಯೂ ಮಾಡ್ತಾ ಇದೆ. ಮಕ್ಕಳಿಗೆ ವೈಟ್ ಸಾಕ್ಸು, ವೈಟ್ ಯೂನಿಫಾರ್ಮ್ ಅಂತ ಅಂದಾಗ ಪೇರೆಂಟ್ಸ್ಗೆ ಅದನ್ನು ಹೇಗೆ ಕ್ಲೀನ್ ಮಾಡೋದು ಅನ್ನೋದೇ ದೊಡ್ಡ ಟೆನ್ಷನ್ ಅಲ್ವಾ. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಟ್ರೈ ಮಾಡಿ. ತುಂಬ ಚೆನ್ನಾಗಿ ವೈಟ್ ಶರ್ಟ್, ವೈಟ್ ಸಾಕ್ಸ್ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಬಿಸಿ ನೀರಿಗೆ 1 ಸ್ಪೂನಷ್ಟು ಸೋಡಾ ಹಾಕಿದ್ದೀನಿ ಮತ್ತು ವಿನಿಗರ್ ಹಾಕಿದ್ದೀನಿ. ಇಷ್ಟೇ, ಒಂದು 10 ನಿಮಿಷ ಇದನ್ನು ನೆನೆಹಾಕ್ಬಿಟ್ರೆ ಸಾಕು. ನೀವು ಒಂದು ಲೈಟಾಗಿ ಬ್ರಷ್ ಮಾಡಿಬಿಟ್ರೆ ಸೋಪ್ ಹಾಕಿ ಫುಲ್ ವೈಟಾಗಿ ಅದರಲ್ಲಿರುವಂತಹ ಎಲ್ಲ ಮಾರ್ಕಿಂದ ಇರಬಾರ್ದು, ಗಲೀಜೆಲ್ಲ ಹೋಗ್ಬಿಡುತ್ತೆ. ಸೊ ನೀವೇ ನೋಡ್ತಾ ಇರ್ಬೋದು, ಅದು ಕಲರ್ ಏನಿದೆ ಸ್ಪ್ರೆಡ್ ಆಗ್ತಾ ಇದೆ. ಆಮೇಲೆ ನೀಲೇ ಯೂಸ್ ಮಾಡ್ತೀನಿ ನಾನು ಈ ಸಾಕ್ಸ್ಗೆ ಮತ್ತು ವೈಟ್ ಕಲರ್ ಬಟ್ಟೆಗೆಲ್ಲ. ನೀಲಿ ಬರುತ್ತಲ್ಲ, ಅದನ್ನು ಹಾಕಿದ್ರೆ ಸ್ವಲ್ಪ ಗಲೀಜು ಏನು ಮಾಡ್ಕೊತಾರಲ್ಲ ಮಕ್ಕಳು, ಆ ನೀಲಿ ಮೇಲೆ ಇದಾಗುತ್ತೆ. ವಾಶ್ ಮಾಡಿದಾಗ ಬೇಗ ಈಸಿಯಾಗಿ ಕ್ಲೀನ್ ಆಗುತ್ತೆ. ಅದೇ ನೀರಿಂದ ನಾನು ಶೂನ ಕೂಡ ಬ್ರಷ್ ಮಾಡ್ತೀನಿ, ಅಂದರೆ ಕ್ಲೀನ್ ಮಾಡ್ಕೋತೀನಿ. ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಶನಿವಾರ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಬಟ್ ಎಂಡ್ ಮಾಡೋದಕ್ಕಾಗಿರಲಿಲ್ಲ. ಸರಿ, ಇವತ್ತು ಸಂಡೇ ಆಲ್ರೆಡಿ 7 ಆಗಿಬಿಟ್ಟಿದೆ. 7 o'clock ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರಗತಿ ಬ್ಯಾಡ್ಮಿಂಟನ್ ಕೋರ್ಟ್ಗೆ ಹೋಗಿದ್ರು, ಅವ್ರ ಫ್ರೆಂಡ್ ಜೊತೆ. ಇವಾಗ ಜಸ್ಟ್ ಹೋದ್ರು, ನಾನು ರೆಡಿ ಆಗಿಬಿಟ್ಟು ಬರ್ತೀನಿ ಹೋಗು ಅಂತ. ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ. ಯಾಕೆ ಅಂತ ಅಂದರೆ ಕುಕಿಂಗ್ ಚಾನಲ್ ನೇಮ್ ಏನು ಹೇಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಒಂದು ನೇಮ್ನ ಸೆಲೆಕ್ಟ್ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ಇಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಬನ್ನಿ, ಹಾಗೆ ಒಂದು ಸಣ್ಣ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಬ್ಯಾಡ್ಮಿಂಟನ್ ಕೋರ್ಟ್ಗೆ ಹೋಗ್ಬಿಟ್ಟು ಬರೋಣ. ಪ್ರೀತಮ್ ಕೂಡ ರೆಡಿ ಆಗಿದ್ದಾರೆ. ಹೋಗೋಣ ಪ್ರೀತು? ಅಕ್ಕ ಹೋದ್ರಲ್ಲಾಗಲೇ, ನಾವು ಹೋಗೋಣ. ಒಂದು ಹೆಂಗಿದೆ ಅಂತಂದರೆ ಒಂದು ಸೈಡಲ್ಲಿ ಒಂದು ಅದೇನೋ ಹುಸಿ ನಗೆ ಅಂತಾರಲ್ಲ, ಆ ಥರ ಜಸ್ಟ್ ಒಂದೇ ಸಣ್ಣ ನಗು ಮಾಡ್ತಾನೆ. ಸರಿ ಬಾ, ನೀನು ಈಗ ಸ್ಟ್ರೋಲರಲ್ಲೇ ಹಾಕ್ಕೊಂಡು ಕರ್ಕೊಂಡು ಹೋಗ್ಬೇಕು. ಇವತ್ತು ಸಂಡೇ ಅಲ್ವಾ, ಸಿಕ್ಕಾಪಟ್ಟೆ ಕೆಲಸ ಅಂತ ಅಂದರೆ ಫ್ರೀನೇ ಆಗಿಲ್ಲ ನಾನು ಬೆಳಗ್ಗೆಯಿಂದ. ಸರಿ, ಯಾವುದಕ್ಕೂ ಇದೊಂದು ವ್ಲಾಗ್ನ ಕಂಟಿನ್ಯೂ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಇಲ್ಲಿಂದ ಆ್ಯಕ್ಚುಲಿ ಕಾಣಲ್ಲ, ಅವ್ರು ಸೌಂಡ್ ಮಾಡ್ತಾಯಿದ್ರು. ಸರಿ, ನನಗೆ 7 o'clock ಹೋಗಿರೋದಕ್ಕೆ ಸ್ವಲ್ಪ ಭಯ ಅಷ್ಟೇ, ಇನ್ನೇನೂ ಇಲ್ಲ. ನಾನು ಕೂಡ ಒಂದು ಸ್ವಲ್ಪ ಹೊರಗಡೆ ಹೋದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಪುಟಾಣಿ ವ್ಲಾಗ್ ಇರುತ್ತೆ. ಸಂಡೇ ಒಂದು ಅಪ್ಡೇಟ್ ಜೊತೆಗೆ ಶುರು ಮಾಡೋಣ. ಸೊ ಇವಾಗ ನಾನು ಬ್ಯಾಡ್ಮಿಂಟನ್ ಕೋರ್ಟ್ಗೆ ಅಂತ ಹೊರಟಿದ್ದೆ. ಪ್ರೀತಮ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ಕೆಲವೊಂದಿಷ್ಟು ವಿಚಾರನ ಮಾತಾಡೋದಿತ್ತು. ಹಾಗಾಗಿ ಆ ಒಂದು ಸ್ಯಾಟರ್ಡೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರೀತಮ್ನ ಕೂಡ ಕರ್ಕೊಂಡು ಬಂದೆ. ಪ್ರೀತಮ್ಗೆ ಸ್ವಲ್ಪ ಚೇಂಜ್ ಅನಿಸ್ತು ಜಾಗ. ಬ್ಯಾಡ್ಮಿಂಟನ್ ಆಗಲಿ ಯಾವುದೇ ಒಂದು ಗೇಮ್ ಆಗಲಿ ಒಂದು ದಿನಕ್ಕೆ ಬರಲ್ಲ. ಅದನ್ನೇ ನನ್ನ ಮಗಳಿಗೆ ಹೇಳ್ತಾ ಇದ್ದೆ, ಎವ್ರಿ ಡೇ 1 hour ಪ್ರಾಕ್ಟೀಸ್ ಮಾಡಿದ್ರೆ ಆಟೋಮೆಟಿಕ್ ಬರುತ್ತೆ ಅಂತ. ಫಸ್ಟ್ ನನ್ನ ಮಗಳಿಗೆ ಸರ್ವ್ ಕೂಡ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಶಟಲ್ ಕಾಕು. ಸೊ ಇವಾಗ ಸರ್ವ್ ಮಾಡ್ತಾರೆ, ಪರವಾಗಿಲ್ಲ, ಸರ್ವಿಂಗ್ ಕಲ್ತ್ಕೊಂಡಿರೋದು. ಹಾಗೆ ಇದೇ ಥರ ಪ್ರಾಕ್ಟೀಸ್ ಮಾಡಿದ್ರೆ ಈಸಿ ಬೇಗ ಕಲಿಬೋದು ಅಂತ ಅವರು ಅವ್ರ ಫ್ರೆಂಡ್ ಇಬ್ಬರೂ ಬಂದುಬಿಟ್ಟು ಟೈಮ್ ಸ್ಲಾಟ್ನ ತೊಗೊಂಡು ಶಟಲ್ ಕಾಕ್ ಆಡ್ತಾಯಿದ್ರು. ನನ್ನ ಮಗಳಿಗೆ ಈ ಥರ ಏನಾದರೂ ಒಂದು ಮಾಡೋದು ಇಷ್ಟ, ತುಂಬ ಆ್ಯಕ್ಟಿವ್ ಆಗಿರೋದು. ನನಗೂ ಖುಷಿ ನೋಡೋದಕ್ಕೆ, ಮಕ್ಕಳಿಗೆ ಇದ್ರೇ ಅಲ್ವಾ ಮನೇಲಿ ಚೆಂದ. ಸೊ ಅಲ್ಲಿಂದ ಪಕ್ಕದಲ್ಲೇ ನಮ್ಮದು ಶಾಪ್ ಇರೋದು. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಶಾಪ್ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋದೆ. ಶಾಪ್ಗೆ ಹೋದರೆ ನಮಗೆ ಏನು ಪ್ರಾಬ್ಲಮ್ ಅಂತ ಅಂದರೆ ಏನಾದರೂ ಒಂದು ಸಿಕ್ಕಿದೆಲ್ಲ ತೊಗೋಬೇಕು ಅನಿಸ್ತಾ ಇರುತ್ತೆ. ನನಗೆ ಈ ರೋಲ್ ಆನ್ ಪರ್ಫ್ಯೂಮ್ ಅಂದರೆ ತುಂಬ ಇಷ್ಟ, ಅದು ಬಂದಿತ್ತು, ಅದನ್ನು ತೊಗೊಂಡೆ.
ಏನು ಬೇಕಮ್ಮ? ಹಾಂ ನಿನ್ನೆ ಎಲ್ಲ ಮೈಸೂರು ಪಾಕ್ ಮಾಡಿದ್ದೀನಿ, ಅದೇ ಇನ್ನೂ ಖಾಲಿ ಆಗಿಲ್ಲ. ಹಾಂ ಏನ? ಸೊ ನಿನ್ನೆ ಗುಲಾಬ್ ಜಾಮೂನ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಮೈಸೂರು ಪಾಕ್ ಮಾಡಿದ್ದೀನಿ. ಬಟ್ ಇವಾಗ ಬಂದ್ಬಿಟ್ಟು ಗುಲಾಬ್ ಜಾಮೂನ್ ಪ್ಯಾಕೆಟ್ ಇಟ್ಕೊಂಡು ಕೂತಿರೋದು. ಗುಲಾಬ್ ಜಾಮೂನ್ ಮಾಡಿಕೊಡ್ತೀಯ ಪ್ಲೀಸ್ ಪ್ಲೀಸ್ ಅಂತ. ಏನು ಮಾಡೋದೋ ಗೊತ್ತಿಲ್ಲ. ಸೊ ನಾಳೆಗೆ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪಾಲಕ್ ತರಿಸಿದ್ದೆ, ಪಾಲಕ್ ರೈಸ್ ಮಾಡೋಣ ಅಂತ. ಬಟ್ ಇವಾಗಲೇ ಪಾಲಕ್ ರೈಸ್ ಮಾಡ್ತೀನಿ. ನಾಳೆಗೆ ವಾಂಗಿಬಾತ್ ಮಾಡಿ ಇವಾಗಲೇ ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬದನೆಕಾಯಿ ಆಯಿತು ತೊಗೊಂಡೆ. ಸೊ ಇನ್ನೂ ಏನಾದರೂ ಇದ್ದರೆ ನೋಡಬೇಕು. ಬ್ಯಾಡ್ಮಿಂಟನ್ ಕೋರ್ಟ್ ಹತ್ರ ಬಂದಿದ್ವಲ್ಲ, ಬ್ಯಾಡ್ಮಿಂಟನ್ ಕೋರ್ಟ್ಗೂ ನಮ್ಮ ಶಾಪ್ಗೂ ತುಂಬಾ ಹತ್ರ. ಈ ಟೈಮಲ್ಲಿ ಜಾಸ್ತಿ ಕಸ್ಟಮರು ಇರೋಲ್ಲ. ಆಲ್ರೆಡಿ 8 o'clock ಆಗಿದೆ ಅಲ್ವಾ, ಸೊ ಕಸ್ಟಮರು ಕಡಿಮೆನೇ. ಅಯ್ಯಂಗಾರ್ ಪುಳಿಯೋಗರೆ ಏನು ಮಾಡೋದು ಅಂತ. ಸೊ ಇದು ಐಡಿಯಾ ಅವರ ಇನ್ಸ್ಟಂಟ್ ಫಿಲ್ಟರ್ ಕಾಫಿ ಲಿಕ್ವಿಡ್ ಸಿಗುತ್ತೆ, ಅದನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಯೋದು. ಸೊ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ತುಂಬ ಜನ ಅದನ್ನು ಇಷ್ಟಪಡ್ತಾರೆ. ಒಂದು 10 rupees ಪಾಕೆಟು ಬರುತ್ತೆ. ಬಂದ್ವಿ ಇವಾಗ ಅಡುಗೆ ಮಾಡಬೇಕು. ಹಾಗೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗ್ತಾಯಿಲ್ಲ. ಒಂದು ಪಾಲಕ್ ರೈಸ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಈ ವೀಕಿಂದ ಲಾಸ್ಟ್ ವೀಕ್ದು ಬೀನ್ಸ್ ಹಾಗೆ ಉಳಿದಿತ್ತು, ಆ ಬೀನ್ಸ್ನ ಹಾಕಿ ಪಲ್ಯ ಮಾಡಿಬಿಡೋಣ ಅಂತ. ಅಂದರೆ ಸಂಡೇ ಸ್ಯಾಟರ್ಡೆ ಏನೇ ಇದ್ರೂ ಆ ವೀಕಿನ ತರಕಾರಿ ಏನೇನು ಇರುತ್ತಲ್ಲ ಅದನ್ನೆಲ್ಲ ಆಲ್ಮೋಸ್ಟ್ ಖಾಲಿ ಮಾಡಿರ್ತೀನಿ. ಎಲ್ಲ ಖಾಲಿ ಮಾಡಿದೆ, ಬೀನ್ಸ್ ಮಾತ್ರ ಉಳಿದಿತ್ತು. ಇವತ್ತು ಸಂಡೇ ನಾನು ನಿಮಗೆ ಲಾಸ್ಟ್ ಸಂಡೇನೇ ತೋರಿಸಿದ್ದೆ ಸಂಡೇ ರೂಟೀನ್ ಹೇಗಿರುತ್ತೆ ಅಂತ. ಸಂಡೇ ಬಂದ್ಬಿಟ್ಟು ಮೀಲ್ ಪ್ಲಾನಿಂಗ್ ಆಗುತ್ತೆ ಅಲ್ವಾ. ಸೊ ನಾಳೆ ಬಂದ್ಬಿಟ್ಟು ಪಾಲಕ್ ರೈಸ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಅದೊಂದು ಚೇಂಜ್ ಆಗ್ತಾ ಇದೆ. ಬ್ರಿಂಜಲ್ ಇತ್ತಲ್ಲ ಬದನೆಕಾಯ್ದು, ತುಂಬ ದಿನ ಆಗಿತ್ತು ವಾಂಗಿಬಾತ್ ಮಾಡಿರಲಿಲ್ಲ. ಸೊ ಹಾಗಾಗಿ ವಾಂಗಿಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗಲೇ ಪಾಲಕ್ ರೈಸ್ನ ಮಾಡ್ತಾ ಇದ್ದೀನಿ. ಪಾಲಕ್ ರೈಸ್ಗೆ ರೈಸ್ ರೆಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಬೆಳಗ್ಗೆಗೆ ಪ್ರಗತಿಗೆ ಎಷ್ಟು ಬೇಕೋ ಅಷ್ಟಾಗುತ್ತೆ ಅಂತ. ಯಾಕೆಂದರೆ ಬಿಸಿ ಅನ್ನ ಸ್ವಲ್ಪ ಆರದ ಮೇಲೇ ಗೊಜ್ಜನೆಲ್ಲ ಮಿಕ್ಸ್ ಮಾಡಬೇಕು. ಇಲ್ಲ ಅಂತ ಅಂದರೆ ಅನ್ನ ಸ್ವಲ್ಪ ಮೆತ್ಕಾಗ್ಬಿಡುತ್ತೆ, ಉರುಳಾಗ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಇವಾಗೀಗಾಗುತ್ತೆ, ಬೆಳಗ್ಗೆಗೆ ಪ್ರಗತಿಗೆ ವಾಂಗಿಬಾತ್ಗೆ ರೈಸ್ ಆಗುತ್ತೆ. ಸೊ ಹಾಗಾಗಿ ಈ ಸಾರಿ ಲಾಸ್ಟ್ ಟೈಮ್ ಏನೇನು ತರಕಾರಿ ತರಿಸಿದ್ನೋ ಅದನ್ನು ಈ ಸಾರಿ ತರಿಸೋದಿಲ್ಲ. ಈ ವೀಕ್ ಇಲ್ಲ. ಆಮೇಲೆ ದೋಸೆ ಕೂಡ ಹಾಕಲ್ಲ. 1 week ಹಾಕಿದ್ರೆ ನೆಕ್ಸ್ಟ್ ವೀಕ್ ದೋಸೆಗೆ ಹಾಕಲ್ಲ, ಅದು ಆಚೆಗೆ ನೆಕ್ಸ್ಟ್ ವೀಕಿಗೆ ದೋಸೆಗೆ ಹಾಕ್ತೀನಿ. ಸೊ ಅದನ್ನು ತುಂಬ ಜನ ಇಷ್ಟಪಟ್ಟಿದ್ರಿ. ಥ್ಯಾಂಕ್ ಯು ಸೋ ಮಚ್. ಆ ವಿಡಿಯೋ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ನಿಮಗೆ ಏನಂತ ಅಂದರೆ, ನಾನು ಮಾಡೋ ಕೆಲಸನ ಇವ್ರ ಕೆಲಸ ಮಾಡೋದು ನಾನು ಯಾಕೆ ನೋಡ್ಬೇಕಂತಲ್ಲ, ಜಸ್ಟ್ ಅದನ್ನು ತುಂಬ ಜನ ಮೋಟಿವೇಶನ್ ಆಗಿ ತೊಗೋತಾರೆ. ಹೇಗೆ ಅಂತ ಅಂದರೆ, ಇವಾಗ ನಾನು ಮಾಡಿದೆ ಅಂತ ಅಂದಾಗ ಅದನ್ನು ನೀವೇನಾದರೂ ನೋಡಿದಾಗ ಹೌದು ನಾವು ಈ ಥರ ಪ್ಲ್ಯಾನ್ ಮಾಡ್ಕೋಬೇಕು, ನಾವು ಈ ಥರ ಮಾಡಬೇಕು ಅನ್ನೋದು ಬಂದೇ ಬರುತ್ತೆ, ಎಷ್ಟೋ ಜನಕ್ಕೆ ಬರುತ್ತೆ. ಸೊ ಆ ಥರ ಪ್ಲ್ಯಾನ್ ಮಾಡಿದಾಗ ಅವಾಗ ಸ್ವಲ್ಪ ಹೆಲ್ಪ್ ಆಗುತ್ತೆ. ನನಗೆ ಲಾಸ್ಟ್ ವೀಕ್ ನಾನು ಯಾವಾಗ ಈ ಥರ ಪ್ರಿಪೇರ್ ಮಾಡಿ ಇಟ್ಟಿರ್ತೀನಿ ಆ ವೀಕ್ ನನಗೆ ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ, ಡಿನ್ನರ್ ಯಾವುದಕ್ಕೂ ಟೆನ್ಷನ್ನೇ ಇರೋದಿಲ್ಲ. ಅದರಲ್ಲೂ ಮೇನ್ ಬಂದ್ಬಿಟ್ಟು ಬ್ರೇಕ್ಫಾಸ್ಟು, ಅದಕ್ಕೆ ನಂಗೆ ಟೆನ್ಷನ್ನೇ ಇರೋದಿಲ್ಲ. ಸೊ ಹಾಗಾಗಿ ಅದಕ್ಕೆ ಏನೇನು ಬೇಕೋ ಅದನ್ನು ವೀಕ್ಲಿ ತರಿಸಿ ಇಟ್ಕೊಂಡ್ಬಿಡ್ತೀನಿ. ಇನ್ನೊಂದೆರಡು ವೀಡಿಯೋಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮೀಲ್ ಪ್ರಿಪ್ರೇಷನ್ ಹೇಗಿರುತ್ತೆ ಅಂತ. ಸೊ ಅದ್ರ ಜೊತೆಗೆ ನೆಕ್ಸ್ಟು ನಾನೇನೋ ಕುಕಿಂಗ್ ಚಾನಲ್ ಬಂದರೆ ಲಂಚ್ ಬಾಕ್ಸ್ ರೆಸಿಪೀಸ್ನ ಕೂಡ ಮಂತ್ಲಿ ಒನ್ಸ್ ಆದರೂ ನಾನು ವೀಕ್ ಲಂಚ್ ಬಾಕ್ಸ್ ಏನೇನು ಪ್ಯಾಕ್ ಮಾಡಿದೆ ನಾನು ಅಂತ ಹೇಳ್ಬಿಟ್ಟು ಮಂಡೇ ಟು ಫ್ರೈಡೇ ಕಂಪ್ಲೀಟಾಗಿ ರೆಕಾರ್ಡ್ ಮಾಡಿ ಅದನ್ನು ಒಂದೊಂದು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ, ಯಾವ ಥರ ಬ್ರೇಕ್ಫಾಸ್ಟ್ನ ಈಸಿಯಾಗಿ ಕ್ವಿಕ್ಕಾಗಿ ಮಾಡಿಕೊಡ್ಬೋದು ಅಂತ ಹೇಳ್ಬಿಟ್ಟು. ಬೇರೆ ಬೇರೆ ಥರ ದಯವಿಟ್ಟು ಕಮೆಂಟ್ಸ್ ಹಾಕಬೇಡಿ. ಮೊನ್ನೆ ನಾನು ಕಮ್ಯುನಿಟಿಗೆ ಹಾಕಿದ್ದೆ, ಅದನ್ನು ಮತ್ತೆ ಡಿಲೀಟ್ ಮಾಡಿದೆ. ನನಗೆ ಅದೊಂಥರ ನಿಜವಾಗ್ಲೂ ಬೇಜಾರಾಗೋಯಿತು ಆ ಥರ ಒಂದು ಕಮೆಂಟ್ಸ್ನ ನೋಡಿ. ಏನಂತ ಅಂದರೆ, ಆ ಥರ ಹೆಂಗಸು ಕಮೆಂಟ್ಸ್ ಹಾಕಿದ್ದಾರೆ ಅಂತ ಅಂದರೆ ಯಾರೋ ಬೆಳೀತಾ ಇದ್ದಾರೆ, ಯಾರೋ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಅದರಿಂದ ಒಂದು ಮೋಟಿವೇಶನ್ ಸಿಗ್ತಾ ಇದೆ. ನಾನೇನು ಕೆಟ್ಟ ಕೆಲಸ ಮಾಡಿಲ್ಲ, ನನ್ನ ರೊಟೀನ್ ತೋರಿಸಿದ್ದೀನಿ. ಆ್ಯಂಡ್ ಅದು ಕ್ಲೀನಿಂಗ್ ಮೋಟಿವೇಶನ್ ಅಂತಲೇ ಮಾಡಿದ್ದು. ಅದ್ರಲ್ಲಿ ಎಷ್ಟು ಪಾಯಿಂಟ್ಸ್ಗಳನ್ನ ಹೇಳಿದ್ದೀನಿ ನಾನು. ಅದನ್ನು ಅವ್ರು ಅರ್ಥ ಮಾಡ್ಕೊಂಡೇ ಇಲ್ಲ. ಮತ್ತು ನನಗನ್ಸಿದ್ದು, ನಾನು ಗುರುತು ಪರಿಚಯ ಇಲ್ಲ, ನಾನು ಯಾರೋ ನನ್ನ ಒಂದು ಅವಶ್ಯಕತೆಗೆ ನಾನು ದುಡಿಬೇಕಂತ ಏನೋ ಕೆಲಸ ಮಾಡ್ತಾ ಇರ್ತೀನಿ. ಸೊ ನನಗೆ ಈ ಥರ ಹೇಳ್ತಾ ಇದ್ದಾರೆ ಅಂದರೆ ಅವ್ರ ಅಕ್ಕಪಕ್ಕ ಜನಗಳಿಗೆ ಇನ್ನು ಹೇಗೆ ಹೇಳ್ಬೋದು, ಅಥವಾ ಅವ್ರ ಜೊತೆಲಿರೋ ಜನಗಳನ್ನ ಇನ್ನೆಷ್ಟು ಡಿಮೋಟಿವೇಶನ್ ಮಾಡ್ಬೋದು ಅವರು. ನಿಜವಾಗ್ಲೂ ಅಂಥ ಜನಗಳಿಂದ ಆದಷ್ಟು ದೂರ ಇರಿ ಅಷ್ಟೇ. ಒಂದ್ಸರಿ ಆ ಥರ ಜನ ನಮ್ಮ ಜೊತೆ ಇದ್ದಾರೆ ಅಂತ ಅಂದರೆ ನಿಜವಾಗ್ಲೂ ನಾವು ಏನೋ ಮಾಡೋಕ್ಕಾಗಲ್ಲ ಮುಂದೆ. ನನಗೇನೆ ಸ್ಯಾಟರ್ಡೆ ಸಂಡೇ 2 ಪ್ಲ್ಯಾನ್ ಇತ್ತು ವಿಡಿಯೋ ಮಾಡೋದಕ್ಕೆ, ಬಟ್ ನಾನು ಮಾಡೋಕ್ಕಾಗಲೇ ಇಲ್ಲ.
ತುಂಬ ಜನ ಅದಕ್ಕೆ ಬಂದು ಕಮೆಂಟ್ ಹಾಕಿದ್ರಿ, ಅಕ್ಕ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ನೀವೇನು ಅಂತ ನನಗೆ ಗೊತ್ತು ಅಂತ. ಯಾಕೆ ನಾನು 2 years ಆಯಿತು ಯೂಟ್ಯೂಬ್ ಚಾನಲ್ ಮಾಡಿ. ತುಂಬ ಜನ ನನ್ನ ರೆಗ್ಯುಲರಾಗಿ ಫಾಲೋ ಮಾಡೋರು ಇರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ಆ್ಯಂಡ್ ನಾನು ಅಂಥ ವಿಡಿಯೋಸನ್ನು ಮಾಡೋ ಅಂಥ ಅದು ಅಲ್ಲ. ಯಾಕೆ ಅಂತಂದರೆ ನಾನು ಏನೇ ಆದ್ರೂ ತುಂಬ ಎಕ್ಸೈಟ್ಮೆಂಟ್ ಆಗೋದಿಲ್ಲ. ಸೊ ಹಾಗಾಗಿ ನನಗೆ ನೀವೇ ನೋಡಿರ್ಬೋದು, ಯಾವುದೇ ಒಂದು ಸೆಲೆಬ್ರೇಷನ್ ಇರ್ಬೋದು ಅಥವಾ ನಾನು ಎಲ್ಲೇ ಹೋದ್ರು ನನ್ನ ಏನು ಎಕ್ಸೈಟ್ಮೆಂಟ್ ಏನಿರುತ್ತೆ ಒಂದು ಕಂಟ್ರೋಲಲ್ಲಿರುತ್ತೆ. ಸೊ ನಾನು ಓವರ್ ಎಕ್ಸೈಟ್ಮೆಂಟ್ ಆಗೋ ಪರ್ಸನ್ನೇ ಅಲ್ಲ. ಸೊ ಹಾಗಾಗಿ ನಾನು ಎಲ್ಲೋದ್ರೂ ನಾನು ಹೆಂಗಿರ್ತೀನೋ ಹಾಗೆ ಇರ್ತೀನಿ, ಬದಲಾಗಲ್ಲ. ನಾನು ಇನ್ನೂ ಎಷ್ಟು ಏನೇ ಬರ್ಬೋದು ಏನೇ ಹೋಗ್ಬೋದು, ನಾನು ಏನಿದ್ದೀನಿ ಈಗ ನಾನು ಹೀಗೆ ಇರ್ತೀನಿ. ಅದನ್ನ 2 ವರ್ಷದಿಂದ ನಾನು ಸುಳ್ಳು ತೋರಿಸ್ತಾ ಇದ್ದೀನಿ ಅಂತಂದರೆ ಎಷ್ಟು ದಿನ ನಾಟಕ ಮಾಡೋಕ್ಕಾಗತ್ತಲ್ವ. 2 yearsಯಿಂದ ವಿಡಿಯೋಸ್ ಹಾಕ್ತಾ ಇದ್ದೀನಿ, ನೀವೇ ನೋಡಿರ್ತೀರ. ನಮ್ಮ ಮನೆ ಒಬ್ರು ಗೆಸ್ಟ್ ಬರಲಿ ಹೋಗ್ಲಿ ಬರ್ದಲ್ಲೇ ಇರಲಿ, ಒಂದು ಸೆಲೆಬ್ರೇಷನ್ ಆಗಲಿ, ನಾನು ಆಚೆಗೆ ಹೋಗ್ಲಿ, ನನಗೇನೋ ಒಂದು ತೊಗೊಳ್ಳಿ, ನಾನು ಹೆಂಗಿರ್ಬೇಕೋ ನಾನು ಹಾಗೆ ಇರ್ತೀನಿ. ಸೊ ಅದು ನನ್ನ ಗುಣ. ದಯವಿಟ್ಟು ನನಗೆ ಅಂತಲ್ಲ ಇನ್ಯಾರಿಗೂ ಕೂಡ ಅಂತ ಮಾತು ಹೇಳಕ್ಕೆ ಹೋಗಬೇಡಿ. ಕರ್ಮ ಅಂತಾರೆ ಇದನ್ನು. ಆ ಕರ್ಮ ಏನಿದೆಯಲ್ಲ ನಮ್ಮನ್ನೇ ಫಾಲೋ ಮಾಡುತ್ತೆ ಒಂದಲ್ಲ ಒಂದ್ಸರಿ. ದಯವಿಟ್ಟು ಯಾಕೆಂತಂದ್ರೆ ಅದರಿಂದ ಹರ್ಟಾಗಿ ನಮ್ಮ ಮನಸ್ಸು ನೋವಾಗಿರತ್ತಲ್ವ, ಆ ನೋವು ಏನಿರುತ್ತಲ್ಲ, ನಾವು ನೋವು ಪಟ್ಟಿರ್ತೀವಲ್ಲ, ನೀವು ನೋವು ಕೊಟ್ಟಿರ್ತೀರಲ್ಲ, ಸೊ ಆ ಒಂದು ಕರ್ಮ ವಾಪಸ್ ಬರುತ್ತೆ. ತಪ್ಪು ಮಾಡಿದ್ರೆ ಅಕ್ಸೆಪ್ಟ್ ಮಾಡೋದು. ನಿಮ್ಗೆ ಇಷ್ಟ ಇಲ್ವಾ ವಿಡಿಯೋಸ್, ದಯವಿಟ್ಟು ಹೇಳಿ ನನಗೆ ಈ ವಿಡಿಯೋ ಇಷ್ಟ ಆಗಿಲ್ಲ, ಮುಗೀತು. ನಿಮ್ಗೆ ಇಷ್ಟ ಇಲ್ಲ ಡಿಸ್ಲೈಕ್ ಆಪ್ಷನ್ ಇದೆ, ಡಿಸ್ಲೈಕ್ ಕೊಟ್ಬಿಡಿ. ಅದು ಬೇಡವಾ ನನ್ನ ಚಾನಲ್ನೇ ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡಿಬಿಡಿ. ಡೋಂಟ್ ರೆಕಮೆಂಡ್ ದಿಸ್ ಚಾನಲ್ ಅಂತ ಹಾಕ್ಬಿಡಿ. ನನ್ನ ವಿಡಿಯೋಸ್ ನಿಮಗೆ ರೆಕಮೆಂಡಲ್ಲೇ ಬರಲ್ಲ. ಸೊ ನೀವು ಬಚಾವಾಗ್ಬೋದಲ್ವ ನನ್ನ ವಿಡಿಯೋಸಿಂದ. ನನ್ನ ಆ ಥರ ನಿಮಗೆ ಏನು ಯಾವಾಗಲೂ ಸ್ಯಾಡ್ ವಿಷಯಗಳನ್ನ ಹೇಳ್ಕೊಂಡು ಡಿಮೋಟಿವೇಟ್ ಮಾಡಿಕೊಂಡು ಸೊ ಆ ಥರ ವಿಡಿಯೋಸ್ ಹಾಕ್ತಾ ಇದ್ದೀನಿ. ನಾನು ಹಾಕ್ತಾ ಇರೋ ವಿಡಿಯೋಸ್ ಯೂಸ್ಫುಲ್ ಇಲ್ಲ ಅಂತಂದರೆ ದಯವಿಟ್ಟು ಆ ಆಪ್ಷನ್ ಇದೆ, ಅದನ್ನು ಮಾಡಿ. ಅದನ್ನು ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ. ಸೊ ಇಷ್ಟೇ ಫ್ರೆಂಡ್ಸ್, ಅದು ನನಗೆ ಗೊತ್ತಿಲ್ಲ ಹೇಳಬಾರ್ದು ಅಂತ ನೆನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದ, ನೆನ್ನೆನೇ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದೆ ಇದ್ರ ಬಗ್ಗೆ ಮಾತಾಡಬೇಕಂತ, ಬಟ್ ಹೇಳ್ಬಾರ್ದು ಅಂತ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಬಟ್ ಇವತ್ತು ಗೊತ್ತಿಲ್ಲ ಹೇಳಬೇಕು ಅಂತ ಅನ್ನಿಸ್ತು. ಯಾಕಕ್ಕ ಬ್ಯಾಡ್ ಕಮೆಂಟ್ಸ್ಗೆ ತಲೆ ಕೆಲ್ಸ್ಕೊತೀರಾ ಅಂತ ಹೇಳ್ತೀರಾ. ಇಟ್ಸ್ ರಿಯಲಿ ಹರ್ಟ್ಸ್. ತುಂಬ ಬೇಜಾರು ಮಾಡುತ್ತೆ ಅದೊಂದು ಮಾತು. ಒಬ್ರು ಹೇಳಿದ್ರು, ಅಕ್ಕ ಈ ಕಮೆಂಟ್ಸ್ ನೋಡಿದ್ರೆ ನಮಗೆ ಬೇಜಾರಾಗ್ತಾ ಇದೆ, ನಿಮ್ಗೆ ಎಷ್ಟು ಬೇಜಾರಾಗಿದೆ ಅಂತ ಗೊತ್ತಾಗ್ತಾ ಇದೆ ಅಂತ. ಸೊ ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ರೆಸಿಪಿ ನೋಡೋಣ. ಲಾಸ್ಟಲ್ಲಿ ಹೇಳ್ತೀನಿ ಚಾನಲ್ ಹೆಸರೇನು ಅಂತ. ಸೊ ನೀವು ಇಷ್ಟೆಲ್ಲ ಯಾಕೆ ಮಾತಾಡ್ತಾ ಇದ್ದೀರಾ ಬೇರೆಯವ್ರಿಗೆ? ಆ ಕಮೆಂಟ್ಸನ್ನು ನೋಡಿದ್ರೆ ನಿಜವಾಗ್ಲೂ ಬೇಜಾರಾಯಿತು. ಅಂದರೆ ನಾನು ಹೇಳೋದು ಇದು ಬಂದುಬಿಟ್ಟು ಬ್ಯಾಡ್ ಕಮೆಂಟ್ಸು ನನಗೆ ಬೇಜಾರಾಯಿತು ಅನ್ನೋದಕ್ಕಿಂತ ಒಂದು ಮೋಟಿವೇಶನ್ ಆಗಿ ನಿಮಗೆ ಹೇಳ್ತಾ ಇರೋದು. ಯಾಕೆಂದರೆ ಪ್ರತಿಯೊಂದು ಜಾಗದಲ್ಲೂ ಇಂಥ ಜನಗಳು ಇದ್ದೇ ಇರ್ತಾರೆ. ಹೆಣ್ಮಕ್ಳು ಏನು ಮಾಡಿದ್ರೂ ತಪ್ಪು ಅನ್ನೋವಂಥ ಪ್ರಪಂಚ ಇದು. ಸೊ ಹಾಗಾಗಿ ಎಲ್ಲನೂ ಕೂಡ ಪಾಸಿಟಿವ್ ಆಗೇ ತೊಗೊಳ್ಳೋಣ. ಬಟ್ ಅವ್ರಿಗೆ ಹಾಗೆ ಅಂತೂ ಬಿಡೋದಿಲ್ಲ ಅಲ್ವಾ, ಏನಾದರೂ ಒಂದು ರಿವರ್ಸ್ ಕೊಡಬೇಕಲ್ಲ. ಆಮೇಲೆ ಇದೊಂದು ಕುಕ್ವೇರ್ ತೊಗೊಂಡಿದ್ದೆ. ಯಾಕೆ ಅಂತ ಅಂದರೆ ನನ್ನ ಕುಕ್ಕಿಂಗ್ ಚಾನಲಿಗೆ ಬೇಕಂತ ಹೇಳ್ಬಿಟ್ಟು ಈ 3 ಸೆಟ್ ಇರುವಂತಹ ಕುಕ್ವೇರನ್ನು ತೊಗೊಂಡೆ. ತುಂಬ ಚೆನ್ನಾಗಿದೆ, ಸ್ಟೀಲ್ದು. ಮಾಡ್ತಾಯಿದ್ದೀನಿ ಇವಾಗ, ಪರವಾಗಿಲ್ಲ, ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ನನ್ನ ಒಂದು ಕುಕ್ಕಿಂಗ್ ಚಾನಲ್ ನೇಮ್ ಹೇಳ್ಬಿಡ್ತೀನಿ, ಪವಿತ್ರಾಸ್ ಅಡುಗೆ ಮನೆ ಅಂತ, ಪವಿತ್ರ ಅಡುಗೆ ಮನೆ ಅಂತ ಹೇಳ್ಬಿಟ್ಟು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ. ಇದು ಕೂಡ ನನ್ನ ವ್ಯೂವರ ಒಂದು ಸಜೆಷನಲ್ಲೇ ತೊಗೊಂಡಿದ್ದು. ಅವರು ರೆಕಮೆಂಡ್ ಮಾಡಿದ್ರಲ್ಲ ಈ ಥರ ನೇಮಲ್ಲಿ ಅಂತ, ನನಗೆ ಇದು ಇಷ್ಟ ಆಯಿತು, ಪವಿತ್ರ ಅಡುಗೆ ಮನೆ ಅಂತ. ಆ ಒಂದು ಚಾನಲಲ್ಲೇ ಆ ಒಂದು ಹೆಸರಲ್ಲೇ ಆ ಚಾನಲ್ನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಪಾಲಕ್ ರೈಸ್ ಮಾಡ್ತಾಯಿದ್ದೀನಿ. ಪಾಲಕ್ ರೈಸ್ನ ತುಂಬ ವೆರೈಟೀಸಲ್ಲಿ ಮಾಡ್ಬೋದು. ಈಗ ನಾನು ಪಾಲಕ್ ಪೇಸ್ಟ್ ಮಾಡೋದಕ್ಕೆ ಅಲ್ಲಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಒಂದು ಏಲಕ್ಕಿ ಮತ್ತು ಪಾಲಕ್ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಹಾಕಿಬಿಟ್ಟು ಹಸಿರು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಪಾಲಕ್ ಪೇಸ್ಟನ್ನು ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆಯಲ್ಲಿ ಈರುಳ್ಳಿಯನ್ನು ಫ್ರೈ ಮಾಡಿ ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಪೇಸ್ಟನ್ನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 5ರಿಂದ 10 ನಿಮಿಷ ಆ ರಾಸ್ ಮೇಲೆ ಹೋಗೋ ತನಕ ಬೇಯಿಸ್ಕೋಬೇಕು. ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಬೀನ್ಸ್ ಉಳಿದಿತ್ತು, ಆ ಬೀನ್ಸ್ಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ, ಬೀನ್ಸ್ ಹಾಕೊತಾ ಇದ್ದೀನಿ. ಅದಕ್ಕೆ ಮಸಾಲೆ ಅಂತ ಅಂದರೆ ಖಾರದ ಪುಡಿ, ಧನಿಯಾ ಪುಡಿ, ಜೀರಾ ಪುಡಿ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಬಾಯ್ಲ್ ಮಾಡಿ ಉಪ್ಪು ಹಾಕಿ ಇದಕ್ಕೆ ನಾನು ಇಲ್ಲಿ ಸಪ್ರೇಟ್ ಬೀನ್ಸ್ ಬೇಯಿಸಿಲ್ಲ, ಇದರಲ್ಲೇ ಫ್ರೈಯಲ್ಲೇ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಇಲ್ಲಿ ಪಾಲಕ್ಕು ಇಷ್ಟಾದರೆ ಸಾಕು, ಚೆನ್ನಾಗಿ ರಾಸ್ ಮೇಲೆಲ್ಲ ಹೋಗಿರತ್ತೆ. ಪೇಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ನೀರು ಕೂಡ ಹಾಕಿದ್ದೀನಿ, ಗಟ್ಟಿಗೆ ಆಗಿಬಿಡುತ್ತಲ್ಲ ಅಂತ. ಈಗ ಅನ್ನಕ್ಕೆ ಹಾಕಿ ಮಿಕ್ಸ್ ಮಾಡಿ. ಪಾಲಕ್ದು ಒಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ರೈಸಲ್ಲಿ, ಬೆಣ್ಣೆನೂ ಅಲ್ಲ ಅಥವಾ ಬೇರೆ ರೀತಿಯ ಪಲಾವಲ್ಲ, ಆ ಥರ ಒಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೀವು ಟ್ರೈ ಮಾಡಿ. ಇದೆಲ್ಲ ಬೇಕಾದರೆ ನಾನು ಕುಕ್ಕಿಂಗ್ ಚಾನಲಲ್ಲಿ ರೆಗ್ಯುಲರಾಗಿ ಇನ್ಮೇಲೆ ಎವ್ರಿ ಡೇ ಕುಕ್ಕಿಂಗ್ ರೆಸಿಪೀಸ್ ಬರ್ತಾ ಇರುತ್ತಲ್ಲ, ಅದರಲ್ಲಿ ಕೂಡ ಶೇರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಈಗ ಒಂದು ಜಸ್ಟ್ ಕ್ವಿಕ್ಕಾಗಿ ಹೇಳಿದೆ.
ತುಂಬ ಚೆನ್ನಾಗಿತ್ತು. ಬೀನ್ಸ್ ಪಲ್ಯ ಅದು ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇಷ್ಟೇ, ಇವತ್ತಿನ ಡಿನ್ನರ್ ರೆಡಿ ಆಯಿತು. ಸೊ ಲಾಸ್ಟಲ್ಲಿ ನಾನು ಹೇಳೋದಿಷ್ಟೇ, ಹೆಣ್ಮಕ್ಳು ಕೂತ್ರು ತಪ್ಪು ನಿಂತರು ತಪ್ಪು ಅನ್ನೋದನ್ನು ದಯವಿಟ್ಟು ಬಿಡಿ. ಫಸ್ಟು ನೀವು ಒಂದು ಹೆಣ್ಣಲ್ವಾ, ಹಾಗಾಗಿ. ಸೊ ಇವತ್ತಿನ ವಿಡಿಯೋನ ಇಲ್ಲೇನು ಮಾಡೋಣ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.